ಈಗ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಸಿದ್ದರಾಮಯ್ಯನವರ ಟೈಟಲ್ ಲಾಂಚ್ ಆಗಿದೆ. ಅದು ಸಾಹೇಬ್ರ ಹತ್ರ ಮಾಡಿಸ್ಬೇಕಂತ ಸಾಹೇಬರು ಬ್ಯುಸಿ ಇರೋದ್ರಿಂದ ಸಂಜೆ ಬರೋದಕ್ಕೆ ಹೇಳಿದ್ದಾರೆ. ಸಂಜೆ ಲಾಂಚ್ ಮಾಡ್ತಾ ಇದೆ. ಅವರು ಅಭಿಮಾನಕ್ಕೋಸ್ಕರ ಒಂದು ಏನಾದರೂ ಅವರಿಗೆ ಗಿಫ್ಟ್ ಕೊಡಬೇಕು, ನಾವು ಸಿನಿಮಾ ಮುಖಾಂತರ ಕೊಡಬೇಕು, ಅವರ ಜೀವನ ಚರಿತ್ರೆ ಎಲ್ಲ ನಾವು ಸಿನಿಮಾ ಮುಖಾಂತರ ತೋರಿಸ್ಬೇಕಂತೇಳಿ ಈಗಾಗಲೇ 2-3 ತಿಂಗಳಿಂದನೇ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ, ಶೂಟಿಂಗು ಸ್ಟಾರ್ಟ್ ಮಾಡಿದ್ದೀವಿ, ಒಂದು ಹಂತಕ್ಕೆ ಬಂದಿದೆ, ಮೊದಲನೇ ಶೆಡ್ಯೂಲ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಒಂದು ರಾಮನವಮಿ ನವಮಿ ಇರೋದರಿಂದ ಈ ರಾಮನವಮಿಗೆ ಒಂದು ಟೈಟಲ್ ಅಂತೇಳಿ ಅದು ಹೆಸರು ಇಟ್ಟಿದ್ದಿಲ್ಲ ನಾವಿನ್ನು. ಟೈಟಲ್ ಲಾಂಚ್ ಮಾಡಿ ರಾಮನವಮಿಗೋಸ್ಕರ ಅವ್ರದ್ದೊಂದು ಹೆಸರು ಇಟ್ಟು ಲೀಡರ್ ಆಫ್ ಸಿದ್ದರಾಮಯ್ಯ ಅಂತೇಳಿ ನಾವು ಹೆಸರು ಇಟ್ಟು ಈ ಸಿನಿಮಾ ಮುಂದುವರಿಸ್ತಾ ಇದ್ದೀವಿ. ಮೇಡಮ್, ರಾಜಕಾರಣ ಅಂದರೆ ಇವಾಗ ಇವರ ಹುಟ್ಟಿಲಿಂದ ಹಿಡಿದು ಅವರ ಕಾಲೇಜ್ ಆಗಿರ್ಬೋದು, ಲಾ ಆಗಿರ್ಬೋದು, ಅವ್ರ ಹೋರಾಟಗಳಾಗಿರ್ಬೋದು, ಆಮೇಲೆ ರಾಜಕಾರಣ ಆಗಿದೆ. ಇದು ಭಾಗ 1, ಭಾಗ 2, ಎರಡು ಮುಖಾಂತರ ಸಿನಿಮಾ ಬರುತ್ತೆ ಮೇಡಮ್. ಸಿದ್ದರಾಮಯ್ಯ ಅವರು ಯಾವ ಥರ ಬೆಳ್ಕೊಂಬಂದರು, ಒಬ್ಬ ಜನಸಾಮಾನ್ಯರಾಗಿ ಅವರು ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ಯಾವ ಥರ ಹೋರಾಟ ಮಾಡಿದರು, ಅದನ್ನೆಲ್ಲ ಒಂದು ಸ್ಕ್ರಿಪ್ಟ್ ಮಾಡ್ಕೊಂಬಿಟ್ಟು ಕತೆ ಮಾಡಿಬಿಟ್ಟು ಅವರು ಸಂಪೂರ್ಣ ಬಯೋಪಿಕ್ ನಾವು ಮಾಡ್ತೇವೆ. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.